ಸರ್ ನಮಸ್ಕಾರ ಸರ್ ನಮಸ್ಕಾರ ಸರ್ ಸರ್ ತಮ್ಮ ಹೆಸರು ಸರ್ ನಮ್ಮ ಹೆಸರು ಸಿದ್ದಾಪುರಿ ಸಿದ್ದಾಪುರಿ ಹಾಂ ಸಿದ್ದಾಪುರಿ ಚೋಟೇರಿ ಚೋಟೇರಿ ಓಕೆ ಈ ರೇಷ್ಮೆ ಕೃಷಿ ಎಷ್ಟು ವರ್ಷ ಮಾಡ್ಕೊಂಬರ್ಕೊಂತೀರಿ ಒಂದು 5 ವರ್ಷ ಆಯ್ತು ಸರ್ 5 ವರ್ಷ ಆಯ್ತಲ್ರಿ ಹೇಗೆ ಅನಿಸಿದ್ರಿ ಚಲೋ ಅನಿಸುತ್ತೆ ಚಲೋ ಅನಿಸುತ್ತಲ್ರಿ ಓಕೆ ಓಕೆ ಇದು ಯಾವ ತರ ಇರಿ ಇದು ರೇಷ್ಮೆ ವಿವನ್ ರೀ ವಿವನ್ ಅಂದ್ರೆ ಹಾಂ ರೀ ಇದು ಏನಂದ್ರಲ್ಲ ಸಾಲಿಂದ ಸಾಲಿಗೆ ಎಷ್ಟು ಅಡಿ ಅಂತರ ಐತೆ ಸರ್ ಸಾಲಿಂದ ಸಾಲಿಗೆ ನಾಲ್ಕು ನಾಲ್ಕು ಸರ್ ನಾಲ್ಕು ನಾಲ್ಕು ಅಂದ್ರೆ ಗಿಡದಿಂದ ಗಿಡಕ್ಕೆ ನಾಲ್ಕು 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 ಆಗಿ ಅಂದ್ರೆ ಓಕೆ ಸರ್ ಇದು 5 ವರ್ಷದಿಂದ ಹಚ್ಚ ಕುಂತಿರಲ್ಲ ಸರ್ ಮೊದಲೇ ವರ್ಷ ಎಷ್ಟು ವರ್ಷ ಎಷ್ಟು ಎಕರೆ ಹಾಕಿರಿ ಸರ್ 3 ಎಕರೆ ಸರ್ 3 ಮೊದಲೇ ಸರೇನ 3 3 ಎಕರೆ ಹಾಕಿದ್ರಿ ಇದು ಮೊದಲ 2 2 ಎಕರೆ ಸರ್ ಆ ಮೊದಲ 2 ಎಕರೆ ಹಾಕಿದ್ರಿ ಮತ್ತೆ 1 ವರ್ಷ ಬಿಟ್ಟು ಮತ್ತೆ 1 ಎಕರೆ ಹಾಕಿದ್ರಿ ಮತ್ತೆ 1 ಎಕರೆ ಹಾಕಿದ್ರಿ ಸರಿ ಸರ್ ಹೋಗಿ ರೇಷ್ಮೆ ಹಾಕಬೇಕಾದ್ರೆ ಸರ್ ರೇಷ್ಮೆ ಲಕ್ಕಿಂದ ಏನ್ರ ಸಬ್ಸಿಡಿ ಕೊಡ್ತಾರಾ ಸರ್ ರೇಷ್ಮೆ ಸಸಿ ಹಚ್ಚಿದ್ದಕ್ಕೆ ಕೊಡ್ತಾರಾ ಸರ್ ಕೊಡ್ತಾರೇನ್ರಿ ಕೊಡ್ತಾರ ಕೊಡ್ತಾರ ಎಷ್ಟು ಕೊಡ್ತಾರ ಸರ್ 2 ಎಕರೆಗೆ ಈ ಸದ್ಯ 1 ಎಕರೆಗೆ 37000 ಐತೆ ಸರ್ 37000 ರೂಪಾಯಿ ಅವಾಗ 10000 ಇತ್ತು ಸರ್ 1 ಎಕರೆಗೆ ಹಾ ಹಾ ಈಗ 37000 ಮಾಡ್ಯಾರ 37000 ಮಾಡ್ಯಾರ ಮತ್ತೆ ನರೇಗದೊಳಗೆ 45000 ಐತೆ ಸರ್ 1 ಎಕರೆಗೆ 1 ಎಕರೆಗೆ ನೋಡಿ ಒಬ್ಬ ರೈತ 1 ಎಕರೆ ದಷ್ಟ ಕೊಡ್ತಾರೆ 1 ಎಕರೆ ದಷ್ಟ ಕೊಡ್ತಾರೆ ಹಾ ಸಸಿಗಳು ಮೊದಲ 2 ಎಕರೆ ಹಾಕಿದ್ರಲ್ಲ ಸರ್ 2 ಎಕರೆ ಹಾಕಿದಾಗ ಎಷ್ಟು ಲಿಂಗ ಹಚ್ಚಿ ಎಷ್ಟು ದಿನಕ್ಕೆ ಬಂದ ಸರ್ ಪೀಕ್ ಕಟಾವಿಗೆ 5 ತಿಂಗಳು ಸರ್ 5 ತಿಂಗಳು ಬಂದ 5 ತಿಂಗಳು ಬರ್ತಾರೆ 5 ತಿಂಗಳು ಕಟಾವ್ ಮಾಡ್ಬಿಡ್ರಿ 5 ತಿಂಗಳು ಬಿಟ್ರೆ 6 ತಿಂಗಳು ತನಕ ಹೋಗುತ್ತೆ ಸರ್ 6 ತಿಂಗಳು 6 ತಿಂಗಳು ಒಟ್ಟ ನೋಡಿ 6 ತಿಂಗಳು ಕಟಾವ್ ಮಾಡಿ ಮೊದಲು ಎಷ್ಟು ಲಿಂಗ್ಸ್ ತಂದಿದ್ರಿ ಸರ್ ರೇಷ್ಮೆ ಹುಳುಗಳು ಮೊದಲು 700 ಹಾಕಿದ್ರಿ ಸರ್ ಮೊದಲು 700 ನೋಡಿ ಎಷ್ಟು ಕೆಜಿ ಬಂತು ಸರ್ ಅದು ಅದು 1 ಕ್ವಿಂಟಲ್ 21 ಕೆಜಿ ಸರ್ 1 ಕ್ವಿಂಟಲ್ 21 ಕೆಜಿ ಬಂತು ರೇಟ್ ಹೆಂಗೆ ಸರ್ ಅವಾಗ ಅವಾಗ ಭಾಳ ಕಡಿಮೆ ಸರ್ ಹೌದಾ 315 16 ಆಯ್ತು ರೀ ಕಡಿಮೆ ಐತ್ರಿ ಇತ್ತಿದ್ದಾಗ ಏನು 315 ಅಂತಂದ್ರೆ ಎಷ್ಟು ಬಂತು ರೀ ಅಮೌಂಟ್ ಎಷ್ಟು ಅಂತ್ರಿ ಅದು 37000 ಎಷ್ಟು ಆಯ್ತು ಸರ್ ಹೌದು 37000 ಆಗಿತ್ರಿ ಇತ್ತಿದ್ದಾಗ ಸ್ವಲ್ಪ ಗುಣ ಐತೆ ಸರ್ ಗುಣ ಐತಲ್ರಿ ಲಾಕ್ಡೌನ್ ಸ್ವಲ್ಪ ಸಮಸ್ಯೆ ಆಯ್ತು ರೀ ಲಾಕ್ಡೌನ್ ಸಮಸ್ಯೆ ಐತೆ ಸಮಸ್ಯೆ ಐತೆ ರೀ ಮುಗಿದಿಂದ ಮತ್ತೆ ಇಂಪ್ರೂವ್ ಐತೆ ರೀ ಈಗ ಮತ್ತೆ ಸ್ವಲ್ಪ ಕಡಿಮೆ ಸರ್ ಈಗ ಮತ್ತೆ ಕಡಿಮೆ ಐತೆ ಕಡಿಮೆ ಐತೆ ರೀ ಓಕೆ ಓಕೆ ಸರ್ ಈಗ ಸಸಿ ಹಚ್ಚಿದ್ರ ಸರ್ ಇದಕ್ಕೆ ಯಾವ ರೋಗಗಳು ಕಾಡ್ತಾವ ಸರ್ ಇದಕ್ಕೆ ಐ ಸರ್ ಮುಟ್ರಿ ಅಂತ ಬರ್ತೀರಿ ಟಿಪ್ಸ್ ಅಂತಂದು ಹ್ಞೂ ಅವು ಸಣ್ಣ ಎಂಟ ತಲೆ ಇದ್ದಾಗ ರೋಗ ಹೊಡ್ಕೊಂಬಿಟ್ರೆ ಕ್ಲೀನ್ ಆಗ್ತಿರಿ ಅವಾಗ ಒಂದು ಸರ್ ರೋಗ ಹೊಡ್ಕೋಬೇಕ್ರಿ ರೋಗ ಹೊಡ್ಕೋಬೇಕಂದ್ರೆ ಮತ್ತೆ ಎಲ್ಲ ದಿನ ಪೋಷಣ್ ಕೊಡ್ತಿರ್ತಾರೆ ಪೋಷಣ್ ಹೊಡಿತೀರಿ ಅವ್ನು ಹೊಡಿ ಸರಿ ಸರ್ ಮತ್ತೆ ಇಷ್ಟೇ ಸರ್ ಇಷ್ಟ ಅಲ್ಲ ಡಾಕ್ಟರ್ ಸಾಲ ಹಾಕ್ಬೋದು ನೋಡ್ಬೇಕಾರೆ ಡಾಕ್ಟರ್ ಸಾಲ ಹಾಕ್ಬೋದು ಹ್ಞೂ ಏನಪ್ಪಂದ್ರೆ ಸರ್ಕಾರ ಗೊಬ್ಬರ ಹಾಕ್ಬಿಡ್ತೀರಿ ಯೂಸ್ ಮಾಡ್ಬಿಡ್ತಾರೆ ಸರ್ಕಾರಿ ಗೊಬ್ಬರ ಯೂಸ್ ಮಾಡಲ್ಲ ಸಗಣಿ ಗೊಬ್ಬರ ಜಾಸ್ತಿ ಸಗಣಿ ಗೊಬ್ಬರ ಹಾಕ್ಬೇಕು ಹಾಕ್ತಿರಲ್ಲ ವರ್ಷಕ್ಕೊಮ್ಮೆ ಹಾಕ್ಬೇಕ್ರಿ ಹ್ಞೂ ವರ್ಷಕ್ಕೊಮ್ಮೆ ಹಾಕ್ಬೇಕ್ರಿ ಚಲೋ ಬರ್ತೀರಿ ಈಗ ಒಂದು ಕಳೆದ ಒಂದು 5 ವರ್ಷದಿಂದ ಮಾಡ್ಕೊಂಡು ಬರ್ತಿರಲ್ಲ ರೇಷ್ಮೆ ಯಾವಾಗ ಹೊರತು ಬಿದ್ದೈತೆ ಅಂದ್ರೆ ಇದರಿಂದ ಅಂದ್ರೆ ಲಾಸ್ ಅನ್ನೋದು ಆಗತ್ತೆ ಸರ್ ಆಗತ್ತಲ್ಲ ಆಗತ್ತೆ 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 ರೀ ಹಾಂ ಕ್ಲೈಮೇಟ್ ಸರಿ ಇರ್ಲಿಕ್ಕೆ ಅಂದ್ರೆ ಆಗತ್ತೆ ಸರ್ ಕ್ಲೈಮೇಟ್ ಮೇಲೆ ಕ್ಲೈಮೇಟ್ ಮೇಲೆ ಸರ್ ಹ್ಞೂ ಟೆಂಪ್ರೇಚರ್ ಏರ್ಪೇರ್ ಆತಂದ್ರೆ ಹುಳ ಕಾಲ್ ರೋಗ ಬರಲಿ ಅತಿ ಕೋಡ್ ಆತಂದ್ರೆ ಸುನ್ಕಟ್ ಬರ್ತಾರೆ ಅದಕ್ಕೆ ಸುನ್ಕಟ್ ರೋಗ ಹ್ಞೂ ರೀ ಅತಿ ಕೋಡ್ ಆಗ್ಬಾರ್ದ್ರಿ ರೂಮ್ ರೂಮ್ ಕೋಡ್ ಆಗ್ಬಾರ್ದು ಕೋಡ್ ಆಗ್ಬಾರ್ದು ಅತಿ ಹೀಟ್ರ್ ಆಗ್ಬೋದು ಹೀಟ್ರ್ ಆಗ್ಬಾರ್ದ್ರಿ ನಾರ್ಮಲಾಗಿ ಇಟ್ಕೊಂತ ಹೋಗ್ಬೇಕು ನಾವು ಹ್ಞೂ ಎಲ್ಲ ರೈತರು ಒಂದು ಮನೆಯೊಳಗೆ ಟೆಂಪ್ರೇಚರ್ ಇಟ್ಟಂದ್ರೆ ಓತ್ಮರಿ ಹೌದಲ್ರಿ ನೋಡ್ರಿ ಟೆಂಪ್ರೇಚರ್ ಇತ್ತಂದ್ರೆ ಅದು ಏನು ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೀರ ಹೌದಲ್ರಿ ಹೀಟ್ ಆದ್ರೆ ಕೋಡ್ ಮಾಡ್ಕೋಬೋದು ರೀ ಕೋಡ್ ಆದಾಗ ಹೀಟ್ ಮಾಡ್ಕೋಬೋದು ಹೀಟ್ ಮಾಡ್ಕೋ ಟೆಂಪ್ರೇಚರ್ ಎಲ್ಲರೂ ಇಟ್ಟರೆ ಬೆಸ್ಟ್ ರೀ ಬೆಸ್ಟ್ ಅಲ್ಲ ಹ್ಞೂ ಬೆಸ್ಟ್ ಸರಿ ಸರಿ ಓಕೆ ಮತ್ತೆ ಸರ್ ಈಗ 5 ವರ್ಷದಿಂದ ಒಂದು 2 ಸರ್ ಲಾಸ್ ಆಗುತ್ತೆ ಅಂದ್ರಿ ಹೌದಲ್ಲ ಮತ್ತೆ ಲಾಭ ಯಾವ ಕೊಟ್ಟಿದ್ರಿ ಎಷ್ಟು ತೆಗೆದ್ರಿ ಇದ್ರಾಗ ಅಮ್ಮಮ್ಮ ಅಂದ್ರೆ ಒಂದು ಬೆಳಿಗ್ಗೆ ಸರ್ ಹ್ಞೂ ಒಂದು ಬೆಳಿಗ್ಗೆ ಸರ್ 1.5 ಲಕ್ಷ ತನಕ ಆಗುತ್ತೆ ಒಂದು ಪಿಕಿಗೆ ಒಂದು ಪಿಕಿ ಚಲೋ ಹಾಂ ಆಯ್ತು ರೀ ಒಟ್ಟು 7 ಬರ್ಬೇಕ್ರಿ 7 ಬರ್ಬೇಕು ರೇಟ್ ಸಿಗ್ಬೇಕು ಸರ್ ರೇಟ್ ಸಿಗ್ಬೇಕು ಅವು ಎರಡು ಇತ್ತಂದ್ರೆ ಆರಾಮ ಆಗುತ್ತೆ ರೀ ಎರಡು ತನ ತೆಗಿಬೋದು ಎರಡು ತನ ತೆಗಿಬೋದು ತೆಗಿಬೋದು ರೀ ಎಷ್ಟು ದಿನ ಬೆಳೆ ರೀ ಇದು ಈಗ 25 ದಿನ ಸರ್ 25 ದಿನಕ್ಕೆ ಹಾಂ ಕ್ಲೋಸ್ ಸರ್ ಕ್ಲೋಸ್ ಅನ್ರಿ ಹುಳ ತಂದಿಂದ 25 ದಿನಕ್ಕೆ ನಮ್ಮ ಅಕೌಂಟ್ ರೊಕ್ಕ ಬಂದಿರ್ತಾರೆ ನಿಮ್ಮ ಅಕೌಂಟ್ ರೊಕ್ಕ ಬಂದಿರ್ತಾರೆ ಸರ್ ಸರ್ ಈಗ 5 ಎಕರೆ ಮಾಡಿರಲ್ಲ ಬ್ಯಾಚ್ ಮಾಡ್ಕೊಂಡಿರ್ತೀನಿ ಸರ್ ಇದು ಒಂದು 2 ಎಕರೆ ಹಿಂಗ ಒಂದೂವರೆ ಒಂದೂವರೆ ಎಕರೆ ಸರ್ ಒಂದೂವರೆ ಬ್ಯಾಚ್ ಎರಡು ಬ್ಯಾಚ್ ಅನ್ರಿ ನೋಡ್ರಿ ಒಂದೂವರೆ ಎಕರೆ ಒಂದು ಬ್ಯಾಚ್ ಒಂದೂವರೆ ಎಕರೆ ಒಂದು ಬ್ಯಾಚ್ 3 ಎಕರೆ ಹಚ್ಚಿರೇನ್ರಿ ಹ್ಞೂ ಸರ್ 3 ಎಕರೆ
ಅಗಲ ಉದ್ದೇಶ ಸರ್ ಶೆಡ್ಡಿಂದ ಸರಿ ಸರ್ ಮತ್ತೆ ರ್ಯಾಕ್ ಎಷ್ಟು ಅದ ಸರ್ ರ್ಯಾಕ್ 14 ಸರ್ 14 ಅದನ್ ಇಲ್ರಿ ಸರ್ ಇದು ಬ್ಯಾಸಿಗೆಗೆ ಭಾರಿ ಚಲೋ ಸರ್ ಇದು ಬ್ಯಾಸಿಗೆ ಚಲೋ ಅನ್ರಿ ಮನೆಗಿಂತ ಉತ್ತಮ ಅನ್ರಿ ಉತ್ತಮ ಯಾಕಂದ್ರೆ ಗಾಳಿ ಬರ್ತಲ್ರಿ ಒಳಗೆ ಮನೆ ಆದ್ರೆ ಕುದಿ ಆಗ್ಬಿಡ ಸರ್ ಕುದಿ ಆಗ್ಬಿಡ್ತೈತಿ ಕಿಟಕಿ ಎಲ್ಲ ಓಪನ್ ಮಾಡ್ಬೇಕು ಸರ್ ಅವ್ರ ಆದ್ರೆ ಆದ್ರೆ ಅದಕ್ಕಿಂತ ಇದು ಬೆಟರ್ ಸರ್ ಸುತ್ತ ಕಡೆ ಗಾಳಿ ಬರ್ತಲ್ಲ ಅದು ಮನೆ ಇದ್ದಲ್ಲ ಕಿಟಕಿ ಇದ್ದಲ್ಲ ಅಷ್ಟೇ ಬರುತ್ತಲ್ರಿ ಗಾಳಿ ಸ್ವಲ್ಪ ಅವರು ಬ್ಯಾಸಿಗೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಪೀಕ್ ಆಡ್ಪಿ ಕಷ್ಟ ಇದು ಮಾತ್ರ ಚೆನ್ನಾಗಿರುತ್ತೆ ಸರ್ ಇದಕ್ಕೆ ಏನಂತಾರಲ್ಲ ಸಾಯದನ ಇದಲ್ರಿ ಇದು ರೇಷ್ಮೆ ಇಲಾಖೆ ಕೊಡ್ತಾರೆ ಸರ್ ಇದಕ್ಕೆ ಈ ಸದ್ಯ 1 ಲಕ್ಷ ಐತ್ರಿ ಈಗ ತಾತ್ಕಾಲಿಕ ಶೆಡ್ಡಿಗೆ ನೋಡ್ರಿ ಮನೆ ಮಾಡಿದ್ರೆ 3 ಲಕ್ಷ ಐತ್ರಿ 3 ಲಕ್ಷ ರೂಪಾಯಿ ಐತ್ರಿ ಈಗ ಸುಮಾರು ಒಂದು 3 ವರ್ಷದಿಂದ ಕಡಿಮೆ ಸರ್ ಇದೆ ಹ್ಞೂನ್ರಿ ಬರೀ 21,000 ಐತ್ರಿ ಬರೀ 21,000 ನೋಡ್ರಿ ಈಗ 1 ಲಕ್ಷ ಮಾಡ್ಯಾರಿ ಈಗ 1 ಲಕ್ಷ ಮಾಡ್ರಿ ಸರಿ ಸರಿ ಬಿಡ್ರಿ ಸರ್ ಚಲೋ ಆಯ್ತು ಸರ್ ಚಲೋ ಆಗಲ್ರಿ ಹಾಂ ಎಲ್ಲ ಈಗ ನಾವು ದುಡ್ಡು ಕೊಟ್ಟು ಒಳ ತರ್ತೀವಲ್ರಿ ಹ್ಞೂನ್ರಿ ಅವರು 100 ಲಿಂಕ್ಸ್ಗೆ 1,000 ರೂಪಾಯಿ ಕೊಡ್ತಾರೆ ಗೌರ್ಮೆಂಟ್ದಿಂದ ಅದು ಬರ್ತೀರಿ ಅದು ಬರ್ತೈತ್ರಿ ಹಾಂ 300 ಲಿಂಕ್ಸ್ ಅಂದ್ರೆ 3,000 ರೂಪಾಯಿ ಅದು ಬರ್ತೀರಿ ಮತ್ತೆ ಕೆಜಿಗೆ 10 ರೂಪಾಯಿ ರೀ ಅಂದ್ರೆ 100ಕ್ಕೆ 60% ನಾವು ತೆಗಿಬೇಕು ಹೌದು 10 ರೂಪಾಯಿ ಬರ್ತೀರಿ ಕೆಜಿಗೆ 10 ರೂಪಾಯಿ ಬರ್ತೀರಿ ಕೆಜಿಗೆ ಅದು 60 ರೂಪಾಯಿ ಬಂತಂದ್ರೆ ಕೊಡಂಗಿಲ್ಲ ರೀ ಕೊಡಂಗಿಲ್ಲ ಕೊಡಂಗಿಲ್ಲ ಇದು ಸಾಯದನ 3,000 100 ಲಿಂಕ್ಸ್ ಬರ್ತಿರೋದು ಬರ್ತೈತಿಲ್ಲ ಆರು ಲೇಟ್ ಆಗುತ್ತೆ ಸರ್ ಲೇಟ್ ಆಗುತ್ತೆ 1 ವರ್ಷ ಹೋಗ್ಬೋದು 1.5 ವರ್ಷ ಹೋಗುತ್ತೆ ಅದಾಗ ಒಂದೊಂದು ಕಂತು ಮ್ಯಾಗ ಹಾಕೊಂತ ಬರ್ತಾರೆ ದುಡ್ಡು ಹೌದಲ್ರಿ ಬಟ್ ಇದು ಇದು ಬೆಳೆ ಬಂದಿದ್ದು ಬಂದ್ಬಿಡ್ತೀವಿ ರೇಷ್ಮೆ ಗೂಡು ಕೊಟ್ಟ ಕೂಡಲೇ ಪೇಮೆಂಟ್ ಬಂದ್ಬಿಡ್ತೀರಿ ಇಮಿಡಿಯೇಟ್ಲಿ ಒಂದು 4-5 ದಿನದಿಂದ ಬಂದ್ಬಿಡ್ತೀವಿ ಬಂದ್ಬಿಡ್ತಲ್ರಿ ಓಕೆ ಸರ್ ಓಕೆ ಇದು ಸ್ವಲ್ಪ ಹುಳುಗಳು ಹೆಂಗೆ ಮೇಯ್ತೀರಿ ಸರ್ ಸ್ವಲ್ಪ ಶೆಡ್ ತೋರಿಸ್ತೀರಿ ಬರ್ರಿ ಸರ್ ತೋರಿಸ್ತೀರಿ ಚೆನ್ನಾಗಿರಲ್ರಿ ಸರ್ ಇದರ ಒಂದು ರ್ಯಾಕಿಗೆ ಎಷ್ಟು ಅಡಿ ಇಕ್ಕಿ ರೀ ಡಿಫ್ರೆನ್ಸ್ ಒಂದೂವರೆ ಅಡಿ ಸರ್ ಒಂದೂವರೆ ಐಕೆ ಸರ್ ಈಗ ಆಲ್ರೆಡಿ ಚಂದ್ರಿಕೆ ಕಟ್ಟಕೊಂತ ಸರ್ ಹಾಂ ಕಟ್ಟಕತ್ತ ಸರ್ ಸರ ಇಲ್ಲ ಬಿಡ್ರಿ ಸರ್ ಈಗ ಹುಳಗಳು ತಂಬರ್ತಿರಲ್ಲ ಸರ್ ಹಾಂ ಸರ್ ಆ ಹುಳಗಳು ತಂಬಂದಾಗ ಇದನ್ನ ಯಾವ ಥರ ಜೋಪಾನ ಮಾಡ್ತೀರಿ ಸರ್ ಈ ರೇಷ್ಮೆ ಹುಳಗಳನ್ನ ಸರ್ ಅದಕ್ಕೆ ಜ್ವರದಿಂದ ಕುಂದ್ರಾಗ್ರಿ ಕರೆಕ್ಟ್ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ರಿ ಜ್ವರ ಕುಂದ್ರಸಾಗ ಎಬ್ಸಾಗ್ರಿ ಮತ್ತೆ ಇರಿ ಬರ್ಬಾರ್ದ್ರಿ ಇರಿವೆ ಬರ್ಬಾರ್ದು ಇರಿ ಕೆಂಪೇರಿ ಬರ್ತೀರಿ ಜಾಸ್ತಿ ಕಳೆದ ಬರ್ತೀರಿ ಬಂದ್ರದ ಹೌದಲ್ರಿ ಅವನ್ನೆಲ್ಲ ನೋಡ್ಕೊಂತಿರ್ಬೇಕ್ರಿ ಆಗ ಇಲಿ ಇಣಿಚಿ ಟೈಪ್ ಬರ್ತಿರ್ತಾವ್ರಿ ಅವನ್ನೆಲ್ಲ ಬರ್ಲಾರಂಗ ರೀ ನೋಡ್ಕೊಬೇಕು ನೋಡ್ಕೋಬೇಕ್ರಿ ಹೂಜಿ ಒಂದು ಬರ್ತೀರಿ ಹೂಜಿ ಮೇನ್ ಅನ್ರಿ ಹೂಜಿ ಮೇನ್ ಸರ್ ಓಕೆ ಆದ್ರೆ ಎಲ್ಲ ಬರ್ಗೋಡ ಬರ್ದ್ರಿ ಬರ್ಗೋಡ ಬರ್ದು ಬರ್ಗೋಡ ಬರ್ ಸರ್ ಈಗ ರೇಷ್ಮೆ ಹುಳುಗಳು ತಂಬರ್ತಿರಲ್ಲ ಸರ್ ಒಣ್ಣೆ ಜ್ವರ ಎಣ್ಣೆ ಜ್ವರ ಅವರೇ ಪಾಸ್ ಮಾಡ್ಕೊಡ್ತಾರೆ ಎಣ್ಣೆ ಜ್ವರಕ್ಕೆ ಅವರ ಕುಂದಿರ್ತಾರೆ ಸರ್ ಇಲ್ಲ ಎಣ್ಣೆ ಜ್ವರ ಕುಂತ ಹೊತ್ತಿನ ನಮ್ಗೆ ಕೊಡ್ತಾರೆ ಅವರು ಕೊಡ್ತಾರೆ ಯಾಕಂದ್ರೆ ಜ್ವರ ಕುಂತ ಹೊತ್ತಿನ ನಮ್ಗೆ ತಂದು ಕೊಡಿದ್ರೆ ಅರ್ದಾಡಲ್ರಿ ಹುಳ ಅದು ಜ್ವರದಿಂದ ಎತ್ತಿ ಅಂದ್ರೆ ಟ್ರೇ ತುಂಬ ಆಗ್ಬಿಡ್ತಾವೆ ಸರ್ ಹುಳವು ಹೌದಲ್ರಿ ಎಣ್ಣೆ ಜ್ವರಕ್ಕೆ ಸ್ಟಾಪ್ ಮಾಡಿದ್ರೆ ತಂದು ಕೊಡ್ತಾರಲ್ರಿ ಅವು ಹೆಂಗ ಹಂಗ ಸುಮ್ಮನೆ ಕುಂತಿರ್ತಾವ್ರಿ ಟ್ರೇ ನಮ್ಗೆ ತಂದಾಕಿಂದ 24 ತಾಸಿನ ಇಲ್ಲಿ ಎದ್ಬಿಡ್ತಾವ್ರಿ ಎದ್ಬಿಡ್ತಾವ್ರಿ ಆ ಪುಡಿ ಹಾಕೊಂಡು ಎಬ್ಬಿಸ್ಕೊಂಡು ತಬಲ ರೇಷ್ ಈಗ ಎಣ್ಣೆ ಜ್ವರ ಪಾಸ್ ಮಾಡ್ಕೊಡ್ತಾರಲ್ರಿ ಸರ್ ಅವ್ರ ಎಣ್ಣೆ ಜ್ವರ ಕುಂದಿರ್ಸಿ ಕೊಡ್ತಾರ ಅವ್ರ ಇಲ್ಲಿ ಎಷ್ಟು ದಿನ ಮೇಯಿಸ್ತೀರಿ ರೇಷ್ಮೆ ಹುಳುಗಳನ್ನ 18-19 ದಿನ ಸರ್ ಮೇಯಿಸೋದು 18-19 ದಿನ ಬ್ಯಾಸಿಗಾಗಂತೂ 16-17 ದಿನ ಅಷ್ಟೇ ರೀ ಹ್ಞೂ ರೀ ಚಳಿಗಾಲದಾಗ 20 ದಿನ ಮೇಯಿಸ್ಬೋದ್ರಿ 20 ದಿನವರೆಗೂ ಮೇಯಿಸ್ತೀರಿ ಮೇಯಿಸ್ತೀರಿ ಸರ್ ಈಗ ನೀವು ಎಣ್ಣೆ ಜ್ವರ ಕೊಡ್ತಾರ ಅವ್ರ ಸರ್ ಎಣ್ಣೆ ಜ್ವರದಿಂದ 3ನೇ ಜ್ವರಕ್ಕೆ ಬರ್ಬೇಕಾದ್ರೆ ಎಷ್ಟು ದಿನ ಮೇಯಿಸ್ತೀರಿ ಸರ್ ಇದನ್ನ ಹುಳುಗಳನ್ನ 3 ದಿನ ಅಥವಾ 4 ದಿನ ಸರ್ 3-4 ದಿನ ಮೇಯಿಸ್ತೀರಿ ಸರ್ ಓಕೆ ಯಾವ ತರ ತಪ್ಪ ಸರ್ ಹ್ಞೂ ರೀ 3 ದಿನ ಮೇಯ್ತೀರಿ ಈಗ ಕೋಡ್ ಐತಲ್ರಿ 4 ದಿನ ಮೇಯ್ಸರ್ ಈ ತಪ್ಪಲ ಯಾವ ತರ ಹಾಕ್ತಿರಿ ಸರ್ ಆ ಟೈಮ್ನಾಗ ಸ್ವಲ್ಪ ಎಳೆದ ಹಾಕ್ಬೇಕು ಸರ್ ಬರೀ ಎಳೆ ಮಾತ್ರ ಹಾಕ್ಬೇಕು ರಫ್ ಇರದ ಹಾಕ್ಬಾರ್ದು
ಮತ್ತೆ ಅಲ್ಲಿಂದ ಒಂದೂವರೆ ಎರಡು ದಿನ ಜ್ವರ ಕುಂದ್ರ ಸರ್ ಮೂರೇ ಜ್ವರಕ್ಕೆ ಕುಂದಿರ್ತೀರಿ ಕುಂದಿರ್ತೀರಿ ಹ್ಞೂ ರೀ ಒಳ್ಳೆ ಅಲ್ಲಿಂದ ಎಬ್ಬಿಸ್ಕೊಂಡು ಅದು ಮೂರ್ನಾಲ್ಕು ದಿನ ಮೇತ್ರಿ ನಾಲ್ಕನೇ ಜ್ವರಕ್ಕೆ ಸರ್ ನಾಲ್ಕನೇ ಜ್ವರಕ್ಕೆ ಹ್ಞೂ ಸರ್ ಮೂರ್ನಾಲ್ಕು ದಿನ ಮೈದೈತ್ರಿ ಹ್ಞೂ ರೀ ಅವಾಗ ದೊಡ್ಡ ದೊಡ್ಡ ಇದನ್ನ ಇದನ್ನ ಹಾಕ್ಬೋದ್ರಿ ಹಾಂ ಸ್ವಲ್ಪ ಮೀಡಿಯಂ ಬೇಸ್ ಹಾಕೋಲ್ಲ ಹಾಕ್ಬೋದ್ರಿ ಮೀಡಿಯಂ ಬೇಸ್ ಹಾಕ್ಬೋದು ಓಕೆ ಮತ್ತೆ ಅಲ್ಲಿಂದ ಎರಡು ದಿನ ಕುಂದಿರ್ತೀರಿ ನಾಲ್ಕನೇ ಜ್ವರಕ್ಕೆ ಹ್ಞೂ ಸರ್ ಎರಡು ದಿನ ಏನಾಯ್ತು ಸರ್ ಸೊಪ್ಪು ಹಾಕಂಗಿಲ್ಲ ರೀ ಅವ್ಕ ಸೊಪ್ಪು ಹಾಕಂಗಿಲ್ಲ ಸುಣ್ಣ ಹೊಡೆದು ಕೈ ಬಿಟ್ಬಿಡ್ತಾರೆ ಸುಣ್ಣ ಹೊಡೆದು ಕೈ ಬಿಟ್ಬಿಡ್ತಾರೆ ಸರ್ ಓಕೆ ಮತ್ತೆ ನಾಲ್ಕನೇ ಜ್ವರ ಪಾಸ್ ಆದ್ಮೇಲೆ ಸರ್ ಚಂದ್ರಿಕೆ ಹಾಕ್ಬೇಕಾದ್ರೆ ಟೈಮ್ ಎಷ್ಟು ತೊಗೊಳ್ತೀರಿ ಚಂದ್ರಿಕೆ ಬರೋವರೆಗೂ ಎಷ್ಟು ದಿನ ತೊಗೊಳ್ತೀರಿ ಹುಳಗಳು ಏಳು ದಿನ ಸರ್ ಎಂಟು ದಿನ ಎಷ್ಟಾ ಸರ್ ಹ್ಞೂ ರೀ ಪ್ರತಿ ಬ್ಯಾಸಿಗೆ ತೊಗೊತ್ನಾಗ ಆರ ದಿನ ಸರ್ ಒಂದು ಮೀಡಿಯಂ ಇದ್ದಾಗ ಏಳು ದಿನ ಸರ್ ಪ್ರತಿ ಚಳಿ ಹತ್ತು ನೋಡಿ ಸರ್ ಎಂಟು ದಿನ ಬೇಕು ಸರ್ ಆ ಟೈಮ್ನಾಗ ಎಂಟು ದಿನ ಬೇಕಿತ್ತು ಹ್ಞೂ ಸರ್ ಎಂಟು ದಿನ ಮೇಯಿಸಿ ಆಮೇಲೆ ಕ್ಲೈಮೇಟ್ ಮೇಗೆ ಸರ್ ಹಾಂ ಕ್ಲೈಮೇಟ್ ಮೇಗೆ ಹ್ಞೂ ಸರ್ ಆಮೇಲೆ ಚಂದ್ರಿಕೆ ಹಾಕ್ಬಿಡ್ತೀವಿ ಚಂದ್ರಿಕೆ ಹಾಕ್ಬಿಡ್ತೀವಿ ಓ ಚಂದ್ರಿಕೆ ಅಂದ್ರೆ ಈ ಥರ ರೀ ಹಾಂ ಈ ಥರ ಹಾಕ್ಬೇಕು ರೀ ಹಾಂ ಹುಳ ಮೇಲೆ ಹಾಕೊಂತ ಹೋಗ್ಬಿಡ್ತೀರಿ ಹ್ಞೂ ಸರ್ ಹೌದಲ್ರಿ ಈ ಥರ ಗೂಡು ಕಟ್ತೀವಿ ಹ್ಞೂ ಸರ್ ಈ ಗೂಡು ಎಷ್ಟು ದಿನದ ಕಟ್ತೀವಿ ಸರ್ ಇವ ಟೋಟಲಿ ಗೂಡು ಐದು ದಿನ ಸರ್ ಐದು ದಿನ ಕಟ್ಟುತ್ತೆ ಐದು ದಿನಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ ಸರ್ ಗೂಡು ಬಿಡ್ಸಕ್ಕೆ ಹ್ಞೂ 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 ಈಗ ಆರನೇ ದಿನ ಗೂಡು ಬಿಡಿಸ್ತೀರಿ ಸರ್ ಹ್ಞೂ ಸರ್ ಗೂಡು ಬಿಡಿಸಿ ಮರುದಿನ ಮಾರ್ಕೆಟ್ಗೆ ಏನು ಸರ್ ಹಾಂ ಎರಡು ದಿನ ಗೂಡು ಬಿಡಿಸ್ತೀರ ಹಾಂ ಹ್ಞೂ ರೀ ಐದನೇ ದಿನಕ್ಕೆ ಆರನೇ ದಿನ ಎರಡು ದಿನ ಗೂಡು ಬಿಡಿಸ್ತೀರಿ ಸರ್ ಹ್ಞೂ ಏಳನೇ ದಿನಕ್ಕೆ ಮಾರ್ಕೆಟ್ ಹೋಗ್ತೀವಿ ಓಕೆ ಓಕೆ ಮಾರ್ಕೆಟ್ಗೆ ಹೋಗ್ತೀವಿ ಸರ್ ಇದು ಏಳನೇ ಜ್ವರ ಆದ್ಮೇಲೆ ಸರ್ ಹಾಂ ಹ್ಞೂ ರೀ ಇಷ್ಟ ಹಾಕ್ಬೇಕು ರೀ ಓಕೆ ಹಾಂ ಹಾಂ ಹ್ಞೂ ರೀ ಮತ್ತೆ ಮೂರನೇ ಜ್ವರ ಆದ್ಮೇಲೆ ಸರ್ ಹಾಂ ಹಾಂ ಇಲ್ಲಿ ತನಕ ಹಾಕಿ ನಡ್ತೀರಿ ಓಕೆ ಹಾಂ ಹ್ಞೂ ರೀ ಮತ್ತೆ ನಾಲ್ಕನೇ ಜ್ವರ ಆದ್ಮೇಲೆ ಸರ್ ಹಾಂ ಒಂದು ಎರಡು ಪೀಳಿ ಇಷ್ಟ ಹಾಕ್ಬೇಕು ಸರ್ ಹಾಂ ಎರಡು ಪೀಳಿ ಜ್ವರ ಆದ್ಮೇಲೆ ಓಕೆ ಓಕೆ ಮೂರನೇ ಪೀಳಿ ನಾಲ್ಕನೇ ಪೀಳಿ ಇದ್ರೆ ಸ್ಟಾರ್ಟ್ ಆಗ್ಬೇಕು ಸರ್ ಹಾಂ ಇಲ್ಲಿ ತನಕ ಹೋದ್ರೆ ನಡೀತು ಸರ್ ಇಲ್ಲಿ ತನಕ ಹೋದ್ರೆ ನಡೀತೀರಿ ಓಕೆ ಸರ್ ಹಿಂಗೆ ಸರ್ ಸ್ಟೆಪ್ ರೀ ಇದು ಏನಾಯ್ತು ರೀ ಯಾವ ಜಾಸ್ತಿ ಇರ್ತೀರಿ ಹಾಂ ಇಲ್ಲಿ ಒಂದು ಮೀಡಿಯಂ ರೀ ಹಾಂ ಹಾಂ ಇಲ್ಲಿಗೆ ಪೂರ ರಫ್ ಆಗ್ಬಿಡ್ತೀರಿ ರಫ್ ಆಗ್ಬಿಡೈತೆ ನೋಡ್ರಿ ಇದು ದಿವಸ ಆಗ್ಬಿಡ್ತಾರೆ ರೀ ಎಲ್ಲ ರಫ್ ಆಗ್ಬಿಡ್ತೀರಿ ರಫ್ ಆಗ್ಬಿಡೈತೆ ಅವಾಗ ಹುಳಗಳು ಚೆನ್ನಾಗಿ ಮೈತವ್ರಿ ಚೆನ್ನಾಗಿ ಸರ್ ಓಕೆ ಈ ಲಾಸ್ಟಿಗೆ ಹತ್ತು ಪೀಡ ಎಂಟು ಪೀಡ ನಂತರ ಆಗ್ತಿಲ್ಲ ಸರ್ ನಾವು ನಾವು ಎಷ್ಟು ಕಾರ್ಡ್ ಹಾಕ್ತೀವಿ ಅಷ್ಟು ಚಲೋ ಸರ್ ಹೌದಲ್ರಿ ಗೂಡು ಗಟ್ಟಿ ಬರ್ತಾರೆ ಗೂಡು ಗಟ್ಟಿ ಬರ್ತೀವಿ ಗಟ್ಟಿ ಬರ್ತೀರಿ ನಾವೆಲ್ಲ ಹತ್ತಿ ಎಳ ಸಿದ್ದಿದ್ದು ಹಾಕಿದ್ರೆ ಸರ್ ಗೂಡು ಮಿಸ್ವಾಗ ಸರ್ ಆಲ್ರೋಗ್ ಜಾಸ್ತಿ ಬರ್ತೀರಿ ಆಲ್ರೋಗ್ ಜಾಸ್ತಿ ಅಲ್ಲೇ ಸರ್ ಎಳ ಸೈತ್ ಸರ್ ಅದು ಓಕೆ ಹಾಂ ಹ್ಞೂ ರೀ ಅದು ಎಳ ಜಾಸ್ತಿ ಸರ್ ಅದು ಹಾಂ ಹ್ಞೂ ರೀ ಇದೇನೇ ಸರ್ ಇದು ಬೆಸ್ಟ್ ರೀ ಉತ್ತಮ ರೀ ಉತ್ತಮ ಅಲ್ರಿ ಹಾಂ ಗೂಡು ಜಾಸ್ತಿ ಗಟ್ಟಿ ಬರ್ತೀರಿ ಜಾಸ್ತಿ ಗಟ್ಟಿ ಬರ್ತೀರಿ ಹೂಕನ ಸಲ ಬರ್ತೀರಿ ಓಕೆ ಸರ್ ಓಕೆ ಸರ್ ಮನೇನೂ ಇಲ್ಲೇ ಇದೆ ಸರ್ ಎಲ್ಲ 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 ಫ್ಯಾಮಿಲಿ ಇಲ್ಲೇ ಇರ್ತೀವಿ ಸರ್ ಹೌದಲ್ರಿ ಹಾಂ ಸರ್ ಓಕೆ ಮತ್ತು ಕುರಿ ಸಾಕಾಣಿಕೆ ಕೋಳಿ ಸಾಕಾಣಿಕೆ ಎಲ್ಲ ಇದಾವೆ ಆಡು ಸರ್ ಹಾಂ ಹ್ಞೂ ರೀ ಒಂದಿಷ್ಟು ಕೋಳಿ ಸರ್ ಓಕೆ ಓಕೆ ಇಷ್ಟು ಮಾಡಿ ಸರ್ ಇಷ್ಟು ಮಾಡಿರಿ ಅಲ್ಲ ಹಾಂ ಸರ್ ಈಗ ರೇಷ್ಮೆ ಒಳಗೆ ವೇಸ್ಟೇಜ್ ಭಾಳ ಬರುತ್ತೆ ಸರ್ ಸೊ ಹ್ಞೂ ಸರ್ ಅದನ್ನು ಸುಲಭ ಆಡಿ ಕಟ್ಬೇಕು ಸರ್ ಆಡಿಗೆ ಹಾಂ ಹೇಗೆ ಸರ್ ಒಂದು ಹಾಂ ಪರವಾಗಿಲ್ಲ ಬಿಡ್ರಿ ಸರ್ ಅವಾಗ ರೇಷ್ಮೆ ಜೊತೆ ಒಂದು ಐದಾರು ಟಗರ್ ಮನೆ ಮಾಡಿದ್ರೆ ಉತ್ತಮ ಸರ್ ಉತ್ತಮ ಅಲ್ರಿ ಒಳ್ಳೆ ಸರ್ ಯಾಕಂದ್ರೆ ವೇಸ್ಟ್ ಅಲ್ಲಿ ಕೆಲಸ ಆಗುತ್ತೆ ನಮ್ದು ಸೊಪ್ಪು ಬೆಳಕ ಅನುಕೂಲ ಆಗುತ್ತೆ ರೀ ವೇಸ್ಟೇಜ್ ತಿಂದು ಇವು ಬದುಕ್ತವ್ರಿ ಅನುಕೂಲ ಐತ್ರಿ ಅನುಕೂಲ ಆಗಿಲ್ಲ ಅನುಕೂಲ ಸರ್ ಮೊದಲು ಕನ್ನಡ ಕುಲವಾಗಿರುವೆಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.